नमस्कार, नान शर्मिता शेट्टि। सिद्रामय्य मने मुंदे कोलारदिंद बंदंत बेंबलिगरु हाई ड्रामा क्रियेट माडिदारे, रंपाटवन्न सृष्टि माडिदारे। कारण इष्टे, कोलारदिंद सिद्रामय्य स्पर्धे माडोदु डौट्, राहुल गांधी अवरे अंद्रे कांग्रेस न हाईकमांड नायकरे ई बग्गे बेड बेरे क्षेत्रदिंद नीवु एलेक्षन गे निंतकोळ्ळि अंत हेळिदारे अंत हेळि ओंदु माहिति सिक्कितु। चर्चेगळु नडेयता इत्तल्ल, इल्ल नीवु कोलारदिंदले स्पर्धे माडबेकु अंत हेळि कोलारदिंद बंदिरुवंत कार्यकर्तरु सिद्रामय्य बेंबलिगरु ओत्तडवन्न हाक्ता इद्दारे। पोस्टर हिडिदु घोषणेगळन्नु कूक्ता इद्दरु। नन्न निर्धार नाळे तिळिस्तीनि अंत सिद्रामय्य हेळिदारे। कोलार नायकरिगे नाळे नन्न निर्धार तिळिस्तीनि अंत हेळि आ कार्यकर्तरन्न उद्देशिसि सिद्रामय्य मातादिदारे। होरटु होदरु आमेले हाईकमांड रिस्क तगोळ्ळबेडि अंत हेळिदे, कोलारदिंद निल्लबेडि अंत यारू हेळिल्ल। राहुल गांधी आगलि अथवा मल्लिकार्जुन खर्गे आगलि यारू कोलारदिंद निल्लबेडि अंत हेळिल्ल, रिस्क तगोळ्ळबेडि अंत हेळिदारे। हौदु, नानु नन्न निर्धारवन्न नाळे तिळिस्तीनि अंत हेळि सिद्रामय्य हेळिदारे। आदरे सिद्रामय्य बेंबलिगरिदरल्ल अभिमानिगळु केळो स्थितिलि इल्ल, इल्ल एने आदरू नीवु कोलारदिंदले स्पर्धे माडबेकु अंत हेळि हाई ड्रामा माडिदारे, हग्गदिंदेल्ल बडकोंडिदारे। सिद्रामय्य मने मुंदे कोलारदिंद बंदंत सिद्रामय्य बेंबलिगरु इवत्तु रंपाटवन्न माडिदारे। नूरार संख्येयल्लि बंदिद्रु, पोस्टर हिडिदु कार्यकर्तरु घोषणेगळन्नु कूगिद्रु। अदेन बेकादरू आगलि नीवु कोलारदिंदले स्पर्धे माडबेकु, यारो तप्पागि माहितियन्न कोट्टिद्दारे, नीवु बंद निंतकोळ्ळि एलेक्षन् गे कोलारदिंद, अभूतपूर्व गेलुवु निम्मदागुत्ते, नावु निम्मन्न गेल्लिसि विधानसौधक्के मत्ते कळिस्तीवि अन्नो मातन्न बेंबलिगरु हेळ्ता इद्दारे। हाईकमांड पर्सेंट कूड़ा रिस्क तक बार अंतर अस्ट अद्बिट बेरे ऐनूली निगड़ी अंत ऐनू अपप्रचार आगे अपप्रचार बंद हाईकमांड तीर्मान बिड़ती अस्े गायता तीर्मान क्षेत्र अल कटाकली प्रयत्न माता कटाकुडलिक्के प्रयत्न माड्ता इद्दारे। नीवु इडी राज्यदल्लेल्ल ओडाडबेकु चुनावणा क्यांपेन् गे, नीवु इडी राज्यदल्लेल्ल ओडाडबेकु। ಇನ್ನು ಕೋಲಾರದಿಂದಲೇ ಸಿದ್ರಾಮಯ್ಯ ಸ್ಪರ್ಧೆ ಮಾಡುತ್ತಾರಂತೆ, ಹೀಗಂತ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಕಾಂಗ್ರೆಸ್ನ ಹಿರಿಯ ನಾಯಕ ವಿಆರ್ ಸುದರ್ಶನ್। ಸಿದ್ದು ನಿವಾಸಕ್ಕೆ ಬಂದಿದ್ದ ಕೋಲಾರ ಮುಖಂಡರಿಗೆ ಈ ತರ ಹೇಳಿ ಸಮಾಧಾನವನ್ನ ಪಡಿಸಿದ್ದಾರೆ ಸುದರ್ಶನ್ ಅವರು। ನೀವೇನು ತಲೆ ಕೆಡಿಸಿಕೊಳ್ಳಕ್ಕೆ ಹೋಗಬೇಡಿ, ಸಿದ್ರಾಮಯ್ಯ ಅವರು ಕೋಲಾರ ಕ್ಷೇತ್ರದಿಂದಲೇ ಸ್ಪರ್ಧೆ ಮಾಡುತ್ತಾರಂತೆ ಅಂತ ಹೇಳಿ ಬೆಂಬಲಿಗರಿಗೆ ಸಮಾಧಾನವನ್ನ ಪಡಿಸಿದ್ದಾರೆ ವಿಆರ್ ಸುದರ್ಶನ್। ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯನೋ, ಸಿದ್ರಾಮಯ್ಯ ಕೋಲಾರದಿಂದ ಸ್ಪರ್ಧೆ ಮಾಡೋದು ಅಷ್ಟೇ ಸತ್ಯ ಅಂತ ಸುದರ್ಶನ್ ಹೇಳಿದ್ದಾರೆ। राहुल गांधी बेळगाम बंद सूर्य पूर्व दिक्कत उदय सत्यनो सिद्रामय्यनवरु कोलार विधानसभा क्षेत्र स्पर्धे अस्े सत्य विचार इन डीटेल आगे इनफार्मेशन को नेर संपर्क जॉइन आगे नम रिपोर्टर शिवप्रसाद। शिवप्रसाद, सूर्य चंद्र इरोद सत्यनो, सिद्रामय्य कोलारदिंद स्पर्धे अस्टे सत्य अंत कांग्रेस मुखंडर कूड़ा अली तुम्बाने रिस्क है, कोलारदिंद स्पर्धे मतलब क्षेत्रवन्न केळुवंत अनिवार्य परिस्थिति सिद्रामय्य अवरिगे निर्माण आगबहुदु। सिद्रामय्य अवर निर्धार ऐन आगिरबहुदु अन्नो कुतूहल इदे। शिवप्रसाद,
ಶರ್ಮಿತಾ, ಇಲ್ಲಿ ಸಿದ್ದರಾಮಯ್ಯ ಅವರು ಕಾರ್ಯಕರ್ತರನ್ನ ಉದ್ದೇಶಿಸಿ ಸಮಾಧಾನ ಪಡಿಸುವಂತ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ, ಹೈಕಮಾಂಡ್ ನನಗೆ ಕೋಲಾರದಲ್ಲಿ ಇಲ್ಲೇಬೇಡಿ ಅನ್ನುವಂತ ಮಾತನ್ನ ಹೇಳಿಲ್ಲ, ನಿಲ್ಲೋದು ಬಿಡೋದು ನಿಮಗೆ ಬಿಟ್ಟಂತಹ ವಿಚಾರ, ಆದ್ರೆ ಒಂದೇ 1% ರಿಸ್ಕ್ ತೆಗೆದುಕೊಳ್ಳೋದು ಬೇಡ ಅನ್ನುವಂತ ಸಲಹೆಯನ್ನ ಕೊಟ್ಟಿದೆ ಅನ್ನುವಂತ ಮಾತು ಹೇಳಿದ್ದಾರೆ. ಒಂದೇ 1% ರಿಸ್ಕ್ ತೆಗೆದುಕೊಳ್ಳೋದು ಬೇಡ ಅಂತಂದ್ರೆ ಅಲ್ಲಿ ರಿಸ್ಕ್ ಇದೆ ಅನ್ನುವಂತ ಅರ್ಥ ಆಗುತ್ತೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರು ಈ ರೀತಿಯಾಗಿ ನಮಗೆ ಹೇಳಿದ್ದಾರೆ, ನಾನು ಕೋಲಾರದಲ್ಲಿ ನಿಂತರೂ ಕೂಡ ನಾನು ಚುನಾವಣಾ ಪ್ರಚಾರಕ್ಕೆ ಹೋಗೋ ಹಾಗಿಲ್ಲ, ಯಾಕಂದ್ರೆ 224 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನು ಮಾಡಬೇಕಾಗುತ್ತೆ. ಸೊ ಹೀಗಾಗಿ ಕೋಲಾರಕ್ಕೆ ನೀವು ಹೋಗದೇ ಇದ್ರೂ ಕೂಡ ಗೆಲ್ಲುವಂತ ವಾತಾವರಣ ಇರಬೇಕು, ರಿಸ್ಕ್ ತೆಗೆದುಕೊಳ್ಳೋದು ಬೇಡ ಅನ್ನುವಂತ ಮಾತನ್ನ ಕೂಡ ಹೇಳಿದ್ದಾರೆ. ಹೀಗಾಗಿ ನಾನು ಅರ್ಜಿಯನ್ನು ಹಾಕುವಂತ ಸಂದರ್ಭದಲ್ಲೂ ಕೂಡ ಹೈಕಮಾಂಡ್ ಯಾವ ಕ್ಷೇತ್ರವನ್ನು ಕೊಡುತ್ತೋ ಆ ಒಂದು ಕ್ಷೇತ್ರದ ನಿಲ್ಲೋದಕ್ಕೆ ಸಿದ್ಧ ಅನ್ನುವಂತ ಮಾತನ್ನ ಕಾರ್ಯಕರ್ತರ ಮುಂದೆ ಕೋಲಾರದಿಂದ ಬಂದಂತಹ ನೂರಾರು ಕಾರ್ಯಕರ್ತರು ಏನಿದ್ರು ಹಠವನ್ನ ಇಟ್ಕೊಂಡು ಕೂತಿದ್ರು, ಪ್ರತಿಭಟನೆಯನ್ನು ಮಾಡ್ತಾ ಇದ್ರು, ನೀವಿಲ್ಲ ನಿಲ್ಬೇಕು, ನಾವು ರಕ್ತ ಬೇಕಾದ್ರೂ ಕೊಡ್ತೇವೆ, ನಿಮ್ಮನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ನಾವು ಶ್ರವನ್ನ ಪಡ್ತೇವೆ ಅನ್ನುವಂತ ಘೋಷಣೆಗಳನ್ನು ಕೂಗ್ತಿದ್ರು, ಇವರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ ಈ ಮಾತನ್ನ ಹೇಳ್ತಾರೆ. ಸಮಾಧಾನ ಪಡಿಸುವ ನಿಟ್ಟಲ್ಲಿ ಸುದರ್ಶನ್ ಅವರು ಮಾತಾಡಿದ್ದು ನೋಡಿದ್ವಿ, ಸಿದ್ದರಾಮಯ್ಯ ಅವರು ನಾಳೆ ನಿರ್ಧಾರ ತಿಳಿಸ್ತೀನಿ ಅಂತ ಹೇಳಿದ್ದನ್ನು ನೋಡಿದ್ವಿ, ಇನ್ನೂ ಬೆಂಬಲಿಗರು ಅಲ್ಲಿ ಇದಾರಾ, ರಂಪಾಟವನ್ನು ಮುಂದುವರಿಸಿದಾರಾ, ಇಲ್ಲ ಸಮಾಧಾನಗೊಂಡು ವಾಪಸ್ ಹೋಗಿದಾರಾ? ಈಗ ಸಿದ್ದರಾಮಯ್ಯ ನಿವಾಸದ ಮುಂದೆ ಇರುವಂತಹ ದೃಶ್ಯಾವಳಿಗಳನ್ನು ನೀವೀಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದ್ ಕಡೆ ಕೋಲಾರದಿಂದ ಬಂದಂತಹ ಕಾರ್ಯಕರ್ತರು ಎಲ್ಲರೂ ಕೂಡ ಸಿದ್ದರಾಮಯ್ಯ ಅವರು ನಿವಾಸದಿಂದ ಹೋಗುವಂತಹ ಒಂದು ಸ್ಥಿತಿಯಲ್ಲಿ ಇರುವಂತದ್ದು, ಆದ್ರೆ ಮತ್ತೊಂದ್ ಕಡೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಇನ್ನೂ ಸಾಕಷ್ಟು ಜನ ಕಾರ್ಯಕರ್ತರು ಇದ್ದಾರೆ. ಇವರು ಯಾರು ಅಂತಂದ್ರೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು, ಯಾಕಂದ್ರೆ ರಾಜಾಜಿನಗರದಲ್ಲಿ ಪುಟ್ಟಣ್ಣ ಅವರಿಗೆ ಟಿಕೆಟ್ ಕೊಡೋದು ಬೇಡ, ಬಿಜೆಪಿಯಿಂದ ಬಂದವರಿಗೆ ಟಿಕೆಟ್ ಕೊಡೋದು ಬೇಡ, ಬದಲಿಗೆ ನಮ್ಮಲ್ಲಿ ಇರುವಂತಹ 4 ಜನ ಅಭ್ಯರ್ಥಿಗಳು ಏನಿದ್ದಾರೆ ಅದರಲ್ಲಿ ಯಾರಿಗಾದ್ರೂ ಟಿಕೆಟ್ ಕೊಡಿ ಅನ್ನುವಂತ ಒತ್ತಾಯವನ್ನು ಮಾಡಿದ್ರು. ಇವರನ್ನ ಭೇಟಿ ಮಾಡಿದಂತಹ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಗೆ ಬಿಟ್ಟಂತ ನಿರ್ಧಾರ, ಇದ್ರ ಬಗ್ಗೆ ನಾನೇನು ಹೇಳೋದಕ್ಕೆ ಸಾಧ್ಯ ಇಲ್ಲ, ಹೈಕಮಾಂಡ್ ಯಾವ ರೀತಿಯಾಗಿ ಹೇಳುತ್ತೋ ಆ ರೀತಿಯಾಗಿ ನಾನು ನಿರ್ಧಾರವನ್ನ ಪ್ರಕಟ ಮಾಡ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಸೊ ಇದರಿಂದ ಆಕ್ರೋಶಗೊಂಡಂತಹ ಒಂದು ಕಾರ್ಯಕರ್ತರು, ರಾಜಾಜಿನಗರದ ಕಾಂಗ್ರೆಸ್ ಕಾರ್ಯಕರ್ತರು ಸಿದ್ದರಾಮಯ್ಯ ಹೋಗುವಂತಹ ಸಂದರ್ಭದಲ್ಲಿ ಕಾರನ್ನ ಮುತ್ತಿಗೆ ಹಾಕುವಂತಕ್ಕೂ ಕೂಡ ಮುಂದಾಗ್ತಾರೆ. ಪೊಲೀಸ್ ಅವರ ಒಂದು ಭದ್ರತೆಯಲ್ಲಿಯೇ ಸಿದ್ದರಾಮಯ್ಯ ಅವರು ಹೊರಹೋಗುವಂತಹ ಪರಿಸ್ಥಿತಿ ಸಿದ್ದರಾಮಯ್ಯ ಅವರ ನಿವಾಸದಲ್ಲಿ ಏರ್ಪಟ್ಟಿತ್ತು. ಶರ್ಮಿತಾ, ಫೈನ್, ಥ್ಯಾಂಕ್ ಯು ಶಿವಪ್ರಸಾದ್ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಸಿದ್ದರಾಮಯ್ಯಗೆ ಇನ್ನು ಒಂದು ಕ್ಷೇತ್ರವನ್ನ ಹುಡುಕೊಳ್ಳೋಕೆ ಸಾಧ್ಯವಾಗಿಲ್ಲ, ಸಿದ್ದರಾಮಯ್ಯ ಅವರ ಪರಿಸ್ಥಿತಿ ನೋಡ್ತಾ ಇದ್ರೆ ನನಗೆ ಅನುಕಂಪ ಆಗ್ತಾ ಇದೆ ಅಂತ. ಸಿದ್ದರಾಮಯ್ಯ ಕ್ಷೇತ್ರ ಗೊಂದಲದ ಬಗ್ಗೆ ಮೈಸೂರಲ್ಲಿ HDK ವ್ಯಂಗ್ಯವನ್ನ ಆಡಿದ್ದಾರೆ, ಕುಮಾರಸ್ವಾಮಿ ಅವರು ವ್ಯಂಗ್ಯ ಆಡಿರೋದು. ಸಿದ್ದರಾಮಯ್ಯ ಮಹಾನ್ ನಾಯಕ, ಅಂತವ್ರಿಗೆ ಒಂದು ಕ್ಷೇತ್ರ ಸಿಕ್ಕಿಲ್ಲ ಅಂತ ಹೇಳಿದಾಗ ಅವ್ರು ಹುಡುಕ್ತಿರೋದು ನೋಡ್ತಾ ಇದ್ರೆ ನನಗೆ ಅನುಕಂಪ ಬರುತ್ತೆ ಅಂತ ಕುಮಾರಸ್ವಾಮಿ ವ್ಯಂಗ್ಯ ಆಡಿದ್ದಾರೆ. ಅವರನ್ನು ಹೈಕಮಾಂಡ್ ಹೇಳಿದ್ದಾರೆ ಅಂತ ರಿಪೋರ್ಟ್ ನೋಡಿದ್ದು ನಾನು. ಹೈಕಮಾಂಡ್ ಅಲ್ಲಿ ಬೇಡ, ಸೇಫ್ ಇಲ್ಲ ಅಂತ ಹೇಳಿ ಹೈಕಮಾಂಡನ್ನು ಅಡ್ವೈಸ್ ಮಾಡಿದ್ದಾರೆ ಅಂತಕ್ಕಂಥ ಪತ್ರಿಕೆಯಲ್ಲಿ ನೋಡಿದೆ ನಾನು. ಇರ್ಬೋದು, ಹೈಕಮಾಂಡ್ ಹೆಸರೇ ಹಿಂದೆ ಸೇರಿದಿರ್ಬೋದು. ಪಾಪ, ಒಂದು ನನಗೆ ನೋವಾಗಿದ್ದು ಸಿದ್ದರಾಮಯ್ಯವ್ರ ವಿಷಯದಲ್ಲಿ 5 ಅವಧಿಯ ಮುಖ್ಯಮಂತ್ರಿ, 5 ವರ್ಷದ ಸಂಪೂರ್ಣ ಅವಧಿ ಮುಗಿಸಿದಂತ ಮುಖ್ಯಮಂತ್ರಿ ದೇವರಾಜ ಅರಸು ಅವರು ಬಿಟ್ಟ ಮೇಲೆ, ನಂತರ 2 ಬಾರಿ ಉಪಮುಖ್ಯಮಂತ್ರಿಗಳು, 13 ಬಜೆಟ್ ಕೊಟ್ಟು ಈ ನಾಡಿನ ಬಡವರನ್ನ ಉದ್ಧಾರ ಮಾಡಿದವರು ಅಂತ ಒಬ್ಬ ಮಹಾನ್ ನಾಯಕರು ಕಳೆದ 1 ವರ್ಷದಿಂದ ಒಂದು ವಿಧಾನಸಭಾ ಕ್ಷೇತ್ರವನ್ನು ಹುಡುಕಿ ಚುನಾವಣೆ ಅಭ್ಯರ್ಥಿ ಆಗಲಿಕ್ಕೆ ಈ ಶ್ರಮ ಪಡ್ತಿರೋದು ನೋಡಿದಾಗ, ಅವರ ಬಗ್ಗೆ ನನಗೆ ನಿಜಕ್ಕೂ, ನಾನು ಲಘುವಾಗಿ ಮಾತಾಡಲ್ಲ, ಅನುಕಂಪ ಬಂತು ನನಗೆ. ಭಾಳ ಜನಕ್ಕೂ ಅನುಕಂಪ ಬಂತು, ಏನಪ್ಪ ಇಂಥ ಒಬ್ಬ ವ್ಯಕ್ತಿ ಇನ್ನೂ ಸಹ ವಿಧಾನಸಭೆ ಚುನಾವಣೆಯಲ್ಲಿ ಎಲ್ಲಿ ನಿಲ್ಲಬೇಕು ಅನ್ನೋದನ್ನು, ಅವ್ರು ಎಲ್ಲಿ ಗೆಲ್ತೀನಿ ಅಂತಕ್ಕಂಥ ಒಂದು ಅವರಲ್ಲೇ ವಿಶ್ವಾಸದ ಕೊರತೆ ಇದು ನೋಡಿದಾಗ, ಈ ಹಲವಾರು ಭಾಗ್ಯಗಳ ಕೊಟ್ಟಿದ್ದೇನೆ ಈ ರಾಜ್ಯದ ಜನತೆಗೆ ಅಂತ ಅಂಥ ನಾಯಕರಲ್ಲೇ ಈ ಪರಿಸ್ಥಿತಿ ಬಂದರೆ ಪಾಪ ಸಣ್ಣ ಪುಟ್ಟ ಅಭ್ಯರ್ಥಿಗಳಾಗಿರೋ ಪರಿಸ್ಥಿತಿ ಏನಾಗಬೇಕು. ಚಿಂಚನಸೂರು ಕಾಂಗ್ರೆಸ್ ಸೇರ್ಪಡೆ ವಿಚಾರಕ್ಕೆ ಸಿಎಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಾಬುರಾವ್ ಚಿಂಚನಸೂರು ಕಾಂಗ್ರೆಸ್ ಇಂದ ಬಂದಿದ್ರು, ಈಗ ಮರಳಿ ಚಿಂಚನಸೂರು ಅಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಸಿಎಂ ರಿಯಾಕ್ಷನ್ ಕೊಟ್ಟಿದ್ದಾರೆ. ಇನ್ನು ಇದರಿಂದ ಬಿಜೆಪಿಗೆ ಏನಾದರೂ ಮೈನಸ್ ಆಗುತ್ತಾ, ಆ ವಿಷಯವಾಗಿನೂ ಕೂಡ ಸಿಎಂ ರಿಯಾಕ್ಷನ್ ಕೊಟ್ಟಿದ್ದಾರೆ. ಗುರುಮಠಕಲ್ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಸಂಘಟನೆ ಚೆನ್ನಾಗೇ ಇದೆ, ಈ ಸಲ ಗುರುಮಠಕಲ್ ಕ್ಷೇತ್ರದಲ್ಲಿ ಬಿಜೆಪಿನೇ ಗೆಲ್ಲುತ್ತೆ. ಚಿಂಚನಸೂರು ಕಾಂಗ್ರೆಸ್ ಸೇರ್ಪಡೆಯಿಂದ ನಮಗೇನು ಎಫೆಕ್ಟ್ ಆಗಲ್ಲ, ಪಕ್ಷಕ್ಕೇನು ಎಫೆಕ್ಟ್ ಆಗೋದಿಲ್ಲ ಅನ್ನೋ ಮಾತನ್ನ ಸಿಎಂ ಹೇಳಿದ್ದಾರೆ. ಬಾಬು ಚಿಂಚನಸೂರು ಅವರು ಕಾಂಗ್ರೆಸ್ನಲ್ಲಿದ್ದರು, ವಾಪಸ್ ಕಾಂಗ್ರೆಸ್ಗೆ ಹೋಗಿದ್ದಾರೆ. ನಾವು ಅವ್ರಿಗೆ ಇಲ್ಲಿ ಎಲ್ಲ
ಎಮ್ ಎಲ್ ಸಿನ ಕೂಡ ಮಾಡಿದ್ರು ಆ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಸಂಘಟನೆ ಚೆನ್ನಾಗಿದೆ ನನಗೆ ವಿಶ್ವಾಸ ಇದೆ ಅವರು ಬಾಬು ಜಿನ್ಸೂರು ಹೋದರೂ ಕೂಡ ಗುರುಮಿಟ್ಕಲ್ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ತೇವೆ ಇನ್ನು ಬಾಬುರಾವ್ ಚಿಂಚನಸೂರು ಕಾಂಗ್ರೆಸ್ ಸೇರೋದಂತೂ ಕನ್ಫರ್ಮ್ ಚಿಂಚನಸೂರು ಕಾಂಗ್ರೆಸ್ ಪಕ್ಷದ ಆಸ್ತಿ ಆಗ್ತಾರೆ ಅನ್ನೋ ನಂಬಿಕೆ ನಮಗಿದೆ ಅಂತ ಆದಿ ಚುಂಚನಗಿರಿ ಮಠದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಇನ್ನೊಂದು ಕಡೆ ಈ ಹಿಂದೆ ಡಿಕೆ ಶಿವಕುಮಾರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸಾಕಷ್ಟು ಜನ ಬಿಜೆಪಿಯ ಸಚಿವರು ಕಾಂಗ್ರೆಸ್ನ ಸಂಪರ್ಕದಲ್ಲಿದ್ದಾರೆ ಕೆಲವರು ಅರ್ಜಿಯನ್ನು ಹಾಕಿದ್ದಾರೆ ಇನ್ಫ್ಯಾಕ್ಟ್ ನಮ್ಗೆ ಇಂಥ ಕ್ಷೇತ್ರದಿಂದ ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈಗ ಅದರಲ್ಲಿ ಪ್ರಮುಖವಾಗಿ ಕೇಳಿಬಂದಂತಹ ಹೆಸರು ಕೆಸಿ ನಾರಾಯಣಗೌಡರು ಅವರು ಕಾಂಗ್ರೆಸ್ ಸೇರ್ತಾರೋ ಇಲ್ವೋ ಅಂತ ನೀವು ಅವರನ್ನೇ ಡೈರೆಕ್ಟ್ ಆಗಿ ಕೇಳಿ ಈವರೆಗೂ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿ ಇಲ್ಲ ಈ ವಿಷಯದ ಬಗ್ಗೆ ನಾನು ಹೆಚ್ಚೇನು ಮಾತಾಡಲ್ಲ ಅಂತ ಡಿಕೆ ಶಿವಕುಮಾರ್ ಹೇಳಿದ ನೀವು ಎಲ್ಲ ಬರ್ದಿದ್ದೀರಿ ಅವರೊಬ್ಬ ಹಿರಿಯ ಕಾಂಗ್ರೆಸ್ ಪಕ್ಷದ ನಾಯಕರು ಕಾಂಗ್ರೆಸ್ ಪಕ್ಷ ಅವ್ರಿಗೆ ದೊಡ್ಡ ಸ್ಥಾನವೆಲ್ಲ ಕೊಟ್ಟು ಅವನ್ನೆಲ್ಲ ಬೆಳೆಸಿದೆ ಮಂತ್ರಿ ಎಲ್ಲ ಹಿಂದೆ ಎಲ್ಲ ಮಾಡಿದೆ ಅವರು ಕಾಂಗ್ರೆಸ್ ಪಕ್ಷದ ಆಸ್ತಿ ಆಗ್ತಾರೆ ಅಂತ ನನ್ನ ನಂಬಿಕೆ ಇದೆ ನಾರಾಯಣಗೌಡರು ಪಾಪ ನನ್ನ ಹತ್ರ ಮಾತಾಡಿಲ್ಲ ನಾನು ಅವ್ರ ಹತ್ರ ಮಾತಾಡಿಲ್ಲ ಮಿಕ್ಕಿದೇನಿದೆ ನಾರಾಯಣಗೌಡರನ್ನ ಕೇಳ್ಕೊಳ್ಳಿ ಇನ್ನು ಉರಿಗೌಡ ನಂಜೇಗೌಡ ವಿಷಯವಾಗಿನೂ ಕೂಡ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್ ಪ್ರಕಾರ ಅಶ್ವಥ್ ನಾರಾಯಣ ಉರಿಗೌಡ ಅಂತೆ ಸಿಟಿ ರವಿಯೇ ನಂಜೇಗೌಡ ಅಂತೆ ಉರಿಗೌಡ ನಂಜೇಗೌಡ ಬಿಜೆಪಿಯವರೇ ಸೃಷ್ಟಿ ಮಾಡಿರುವಂತಹ ಪಾತ್ರಗಳು ಈ ವಿಚಾರ ಇಲ್ಲಿಗೆ ನಿಲ್ಲಿಸಿದ್ರೆ ಒಳ್ಳೆಯದು ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ ಸಚಿವ ಮುನಿರತ್ನ ಸಿನಿಮಾದಿಂದ ಹಿಂದೆ ಸರಿದಿದ್ದಾರೆ ಸಿನಿಮಾ ನಿರ್ಮಾಣ ಮಾಡಲ್ಲ ಅಂತ ಹೇಳಿ ನಿನ್ನೆ ಸಿಂಚಶ್ರೀಗಳನ್ನ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಅನೌನ್ಸ್ ಮಾಡಿದ್ದಾರೆ ಇಲ್ಲದೆ ಹೋದ್ರೆ ಸಮುದಾಯದ ವ್ಯಕ್ತಿಯಾಗಿ ಹೀಗೆ ಮುಂದುವರೆದ್ರೆ ನಾವು ನಿಂತು ಹೋರಾಟವನ್ನ ಮಾಡಬೇಕಾಗುತ್ತೆ ಆದಿಚುಂಚನಗಿರಿ ಮಠದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಸ್ಟೇಟ್ಮೆಂಟ್ ಇದು ಇನ್ನು ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಆದಿಚುಂಚನಗಿರಿ ಮಠಕ್ಕೆ ಡಿಕೆ ಶಿವಕುಮಾರ್ ಭೇಟಿ ಕೊಟ್ಟಿದ್ದಾರೆ ಕಾಲಭೈರವೇಶ್ವರನಿಗೆ ಕುಟುಂಬ ಸಮೇತ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ ನಾವ್ಯಾರು ಹೇಡಿಗಳಲ್ಲ ಯಾವ ಉರಿಗೌಡ ಸಿ ಟಿ ರವಿ ನಂಜೇಗೌಡ ಅಶ್ವಥ್ ನಾರಾಯಣ ಹೊಸದಾಗೆ ಅವರೊಂದು ಸ್ಟೋರಿ ಬರಿತಾ ಇದ್ದಾರೆ ಅದಕ್ಕೆ ಸಿನಿಮಾ ತೆಗಿಯಕ್ಕೆ ಇನ್ನೊಬ್ಬ ಯಾರೋ ಒಬ್ಬ ಹೊರಟಿದ್ದಾನೆ ಇದು ಇಡೀ ಒಕ್ಕಲಿಗ ಸಮುದಾಯಕ್ಕೆ ಮಸಿ ಬಳಿಯುವಂತ ಕೆಲಸ ಈ ಬಿಜೆಪಿಯ ನಾಯಕರುಗಳು ಮಾಡ್ತಾ ಇದ್ದಾರೆ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ ನಮ್ಮ ಸ್ವಾಮಿಗಳು ಇದಕ್ಕೆ ಹೋರಾಟದ ನಾಯಕತ್ವ ವಹಿಸಬೇಕೇ ಹೊರತು ಅವನು ಯಾವನೊಬ್ಬನ ಕರೆದ್ಬಿಟ್ಟು ನೀವು ಸಿನಿಮಾ ಮಾಡಬೇಡ ಅಂತ ಹೇಳಿದ್ರಲ್ಲ 100 ಸಿನಿಮಾ ಮಾಡಲಿ ಈ ಭೂಮಿ ತಾಯಿ ಮಕ್ಕಳು ಒಕ್ಕಲಿಗರು ಒಕ್ಕಲ್ತನ ಮಾಡಿ ಅನ್ನದಾತರು ಅಂತ ಹೇಳಿ ನಮಗೆ ಹೆಸರಿದೆ ನಾವು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಯಾವ ಕಾರಣಕ್ಕೂ ಬಿಡೋದಿಲ್ಲ ಸ್ವಾಮಿಗಳು ಹೋರಾಟದ ಸ್ವರೂಪ ನಾಯಕತ್ವ ವಹಿಸಬೇಕು ಅವ್ರು ವಹಿಸಲಿಲ್ಲ ಅಂತಂದರೆ ನಾನು ಒಂದು ಪಕ್ಷದ ಅಧ್ಯಕ್ಷನ ಒಂದು ಕಡೆ ಸೈಡ್ಗೆ ಇಟ್ಬಿಟ್ಟು ನಾನೇ ಈ ವಿಚಾರದಲ್ಲಿ ಹೋರಾಟವನ್ನು ಮುಂದುವರಿಸ್ತೇನೆ ಸಿ ಒಕ್ಕಲಿಗರಲ್ಲ ಒಕ್ಕಲಿಗರಕ್ಕೆ ಕಳಂಕ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲಿದ್ದ ಯಾವ ಉರಿಗೌಡ ಇದ್ದ ಯಾವ ನಂಜೇಗೌಡ ಇದ್ದ ಇವರೇ ಉರಿಗೌಡ ನಂಜೇಗೌಡ ಏನು ಸಿನಿಮಾ ಏನು ಸಿನಿಮಾ ತೆಗೆದ್ಬಿಡ್ತಾರೆ ತೆಗಿಲಿ ಸಿನಿಮಾ ಯಾರು ಬೇಡ ಅಂತಂದ್ರೆ ಯಾವ ಸಿನಿಮಾ ಬೇಕಾದ್ರೆ ತಗೊಳ್ಳಿ ವೆಲ್ಕಮ್ ಬ್ಯಾಕ್ ಶಿವಮೊಗ್ಗದಲ್ಲಿ ಮತ್ತೆ ಫ್ಲೆಕ್ಸ್ ಪಾಲಿಟಿಕ್ಸ್ ಶುರುವಾಗಿದೆ ಚುನಾವಣೆ ಬೆನ್ನಲ್ಲೇ ಯುಗಾದಿ ಹಾಗೆಯೇ ರಂಜಾನ್ ಹಬ್ಬಕ್ಕೆ ಶುಭಾಶಯ ಕೋರಿ ಎಂಎಲ್ಸಿ ಆಯನೂರು ಮಂಜುನಾಥ್ ಫ್ಲೆಕ್ಸ್ಗಳನ್ನು ಹಾಕಿಸಿದ್ದಾರೆ ಈ ಫ್ಲೆಕ್ಸ್ ಬರಹಗಳನ್ನು ನೋಡಿದ್ರೆ ಪರೋಕ್ಷವಾಗಿ ಈಶ್ವರಪ್ಪ ಅವರಿಗೆ ಟಾಂಗ್ ಕೊಟ್ಟಂತಿದೆ ಹರಕು ಬಾಯಿಗಳಿಗೆ ಹೊಲಿಗೆ ಬೀಳಲಿ ಮುರಿದ ಮನಸ್ಸುಗಳ ಬೆಸುಗೆಯಾಗಲಿ ಶಿವಮೊಗ್ಗದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲಿ ಅಂತ ಫ್ಲೆಕ್ಸ್ನಲ್ಲಿ ಬರೆಯಲಾಗಿದೆ ಈ ಬಾರಿ ಶಿವಮೊಗ್ಗ ನಗರ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರುವಂತಹ ಆಯನೂರು ನನಗೆ ಟಿಕೆಟ್ ಇರುವಂತೆ ವರಿಷ್ಠರ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ ಈಗೊಂದು ಬ್ರೇಕ್